जग नक नक जग जग नक ना जग नक नक जग जग नक ना ಹಾಗೂ ಫಲ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ ಆಮೇಲೆ ನ್ಯಾಷನಲ್ ಹಾರ್ಟಿಕಲ್ಚರ್ ಸಂಯುಕ್ತ ಆಸಕ್ತಿಯನ್ನು ಇಟ್ಕೊಂಡಿದೆ. ಇದರಲ್ಲಿ ನಾವು ಒಂದು ದ್ರಾಕ್ಷಿ ಬೆಳೆ ಒಂದು ವಿಚಾರ ಸಂಕಿರಣಕ್ಕೆ ಒಂದು ಪಾರ್ಟ್ ಇದೆ ಇಟ್ಕೊಂಡು ನಮ್ಮ NRC ಅಂದರೆ ರಾಷ್ಟ್ರೀಯ ಸಂಶೋಧನಾ ಕೇಂದ್ರ ಪುಣೆ ಇದರ ಒಬ್ಬ ಪ್ರಿನ್ಸಿಪಲ್ ಸೈಂಟಿಸ್ಟ್ ಮಾಜಿ ಡೈರೆಕ್ಟರ್ ಸೀನಿಯರ್ ಸೈಂಟಿಸ್ಟ್ ಅವರನ್ನು ಕರೆಸಿ ರೈತರನ್ನ ಅವರಿಗೆ ಒಂದು ಪರಸ್ಪರ ಒಂದು ಚರ್ಚೆ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೆ. ಭಾಳ ಅತ್ಯಂತ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೀತಂತ ಹೇಳಕ್ಕೆ ಇಚ್ಛಿಸ್ತೀನಿ. ಯಾಕಂದರೆ ಅವರು ಹೇಳತಕ್ಕ ಎಲ್ಲ ರೈತರು ಭಾಳ ಚಂದ ಅಚ್ಚುಕಟ್ಟಾಗಿ ಕೇಳ್ಕೊಂಡ್ರು. ಕೇಳ್ಕೊಂಡ ಮೇಲೆ ಅವರು ಏನೇನು ಸಮಸ್ಯೆ ಅದಾವೆ ಸಮಸ್ಯೆಗಳನ್ನು ಕೂಡ ಅವರಲ್ಲಿ ಕೇಳ್ಕೊಂಡ್ರು, ಅದಕ್ಕೆ ಪರಿಹಾರ ಕೂಡ ಪಡ್ಕೊಂಡ್ರು. ಭಾಳ ನನಗೆ ಸಂತೋಷ ಏನಿಸ್ತದೆ ಅಂದರೆ ರೈತರು ಇವತ್ತು ಪೆನ್ನು ಪ್ಯಾಡು ಎಲ್ಲ ತೊಗೊಂಡು ಬಂದು ಅವ್ರು ಹೇಳಿದ್ದನ್ನು ಎಲ್ಲ ನೋಟ್ ಮಾಡ್ಲಾಕತ್ತಿದ್ರು. ಅದು ಭಾಳ ನನಗೆ ಸಂತೋಷ ಆಯಿತು. ಇಂಥ ಹತ್ತು ಹಲವಾರು ಕಾರ್ಯಕ್ರಮ ಮುಂದಿನ ದಿನ ನಡೀಲಿ, ನಾವು ಇದಕ್ಕೆ ಸಂಪೂರ್ಣ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ. ಹೆಸರು ಸರ್? ಸಂಜಯ್ ಪಾಟೀಲ್, ರಾಷ್ಟ್ರೀಯ ಸಂಶೋಧನಾ ಕೇಂದ್ರ ಪುಣೆ ಇದರ ಸದಸ್ಯ. ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ದಿಂದ ಬಿಜಾಪುರದಲ್ಲಿ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದು ನಿಜಕ್ಕೂ ನಮ್ಮ ಎಲ್ಲ ರೈತರಿಗೆ ಒಂದು ಒಳ್ಳೆಯ ಸುಸಂಧಿ ಇದು. ಯಾಕಂದರೆ ಈ ಒಂದು
ಸಂದರ್ಭದಲ್ಲಿ ನಾವು ಎಲ್ಲ ರೈತರ ಬೆಳೆದಂಥ ಬೆಳೆಗಳನ್ನು ಇಲ್ಲಿ ಎಕ್ಸ್ಪೋಸ್ ಆಗುತ್ತೆ. ಯಾವ ಚೆನ್ನಾಗಿದ್ದ ರೈತ, ಯಾರು ಒಳ್ಳೆಯ ಬೆಳೆಯನ್ನು ಬೆಳೀತಾರೋ ಆ ರೈತರ ಒಂದು ನಾವು ಎಲ್ಲ ರೈತರು ಇಲ್ಲಿ ಬಂದವ್ರು ನೋಡಿ ಖುಷಿ ಪಡುವುದು, ಮತ್ತು ಅವರು ಯಾವ ರೀತಿ ಬೆಳೆದಿದ್ದಾರೆ ಆ ಒಂದು ಬೆಳೆ ನಾವು ಅವರಿಗೂ ಮಾರ್ಗದರ್ಶಕರಾಗಿ ಹೊರಹೊಮ್ಮುವ ಒಂದು ಉದ್ದೇಶದಿಂದ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇವತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ದವರು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ ದೆಹಲಿ ದಿಂದ ನಾವು ಸಹಾಯಧನವನ್ನು ಸ್ವಲ್ಪ ಮಟ್ಟಿಗೆ ಕೊಟ್ಟಿದ್ದೇವೆ. ಯಾಕಂದರೆ ಇದು ಜಿಲ್ಲಾ ಲೆವೆಲ್ ಇರುವುದರಿಂದ ಅದಕ್ಕೆ ಎಷ್ಟು ಜಿಲ್ಲೆಗೆ ಜಿಲ್ಲಾ ಲೆವೆಲ್ಗೆ ಎಷ್ಟು ಬರಬೇಕು ಅಷ್ಟು ಅನುದಾನವನ್ನು ಕೊಡಲು ನಾನು ಸಹಕರಿಸಿದ್ದೇನೆ. ಮತ್ತು ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ದಿಂದ ಸಣ್ಣ ರೈತರಿಗೆ ಯಾವ ರೀತಿ ಸಹಾಯಧನ ಬೇಕು, ಸಹಕಾರ ಬೇಕು, ನಾವೆಲ್ಲನೂ ದೆಹಲಿಯಿಂದ ಸ್ಕೀಮ್ಗಳನ್ನು ಈ ಒಂದು ಬಿಜಾಪುರ ಮಟ್ಟಕ್ಕೆ ಮತ್ತು ಹಳ್ಳಿಯ ಮಟ್ಟಕ್ಕೆ ತರಲು ಪ್ರಯತ್ನವನ್ನು ಮೊದಲು ಮಾಡಿದ್ದೇವೆ, ಮತ್ತು ಈಗಲೂ ಸತತ ನಾನು ಮಾಡ್ತೇನೆ. ರೈತರು ಈ ಒಂದು ನಮ್ಮ ಉಪಯೋಗವನ್ನು ತೆಗೆದುಕೊಳ್ಳಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ಕೋತೀನಿ. ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡಲ್ಲಿ ಸಾಕಷ್ಟು ಇವತ್ತು ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಪ್ಯಾಕಿಂಗ್ ಹೌಸ್ ಇರ್ಬೋದು, ಎಕ್ಸ್ಪೋರ್ಟ್ ಸಲುವಾಗಿ ಸಾಕಷ್ಟು ಸ್ಕೀಮ್ಗಳು ಇದ್ದಾವೆ. ಈ ಎಲ್ಲ ಸ್ಕೀಮ್ಗಳನ್ನು ರೈತರು ಮತ್ತು ಕಾರ್ಪೊರೇಟರ್ಗಳು ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಬೇಕಂತೇಳಿ ತಮ್ಮ ಮೂಲಕ ನಾನು ಹೇಳಲು ಇಚ್ಛಪಡ್ತಾ ಇದ್ದೇನೆ. ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ಬಿಜಾಪುರ. ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತ, ಭೂಮಿ ತಾಯಿ ಕಾಲು ಕಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. Thank you.